ओम शांति। मुरली का तारीख है 15/7/2020। मुरली दिनांक 15/7/2020। मीठे बच्चे, तुम्हें सच्चा सच्चा वैष्णव बनना है। सच्चे वैष्णव भोजन की परहेज के साथ साथ पवित्र भी रहते हैं। मधुर मक्कड़े, नीवीग सत्य सत्य वैष्णवरागबेकु। सत्य वैष्णवरु आहारद पत्तिय जोते जोतेगे पवित्ररागी इरुत्तारे। प्रश्न, कौनसा अवगुण में परिवर्तन हो जाए तो बेड़ा पार हो सकता है? प्रश्ने, याव अवगुण परिवर्तने आदरे नम्म नौके पार आगुत्तदे? उत्तर, सबसे बड़ा अवगुण है मोह। एल्लदक्किंत दोड्ड अवगुण आगिदे मोह। मोह के कारण संबंधियों की याद सताती रहती है। मोहद कारण संबंधिगळ नेनपु काडिसुत्तिरुत्तदे। बंदरी का मिसाल परमात्म तंदे कोतिया उदाहरणेनु नीडुत्तारे। कोतिया समान मोह मनुष्यरनु काडिसुत्तदे। किसी का कोई संबंधी मरता है तो 12 मास तक उसे याद करते रहते हैं। तम्म यावुदादरु संबंधी सत्तरे 12 तिंगळ वरेगू अवरन्नु नेनपु माडुत्तिरुत्तारे। मूहु डक्कर रोते रहेंगे अवर नेनपिनल्लि तलेयन्नु बागिसि अळुत्तिरुत्तारे। मुखवन्नु मुच्चिकोंडु अळुत्तिरुत्तारे। याद आती रहेगी आ संबंधिय नेनपु 12 तिंगळादरू बरुत्तिरुत्तदे। ऐसे ही अगर बाप की याद सताए, दिन रात तुम बाप को याद करो तो तुम्हारा बेड़ा पार हो जाएगा। अदे रीति परमात्म तंदेय नेनपु नमगे काडिसबेकु। हगलू रात्रि नीवु तंदेयन्नु नेनपु माडि आग निम्म नौके पारागुत्तदे। जैसे लौकिक संबंधी को याद करते, ऐसे बाप को याद करो तो अहो सौभाग्य। हेगे लौकिक संबंधियन्नु नेनपु माडुत्तीरो अदे रीति परमात्म तंदेयन्नु नेनपु माडि अदु बहळ दोड्ड सौभाग्य आगिदे। ओम शांति। बाप रोज रोज बच्चों को समझाते हैं कि अपने को आत्मा समझ बाप की याद में बैठो। परमात्म तंदे प्रतिदिन मक्कळिगे तिळिसुत्तारे स्वयंमन्नु आत्मा एंदु तिळिदुकोंडु तंदेय नेनपिनल्लि कुळितुकोळ्ळि। आज उसमें याद करते है सिर्फ बाप की नहीं, दूसरा भी समझना है। इंदु परमात्म तंदे अदरल्लि इन्नु वंदु अक्षरवन्नु सेरिसुत्तिद्दारे। केवल तंदेयन्नु तंदे एंदु तिळिदुकोंडरे सालुवुदिल्ल, अदर जोते जोतेगे मुख्य बात या है परमपिता परमात्मा शिव, उनको गॉडफादर भी कहते हैं, ज्ञान सागर भी है। मुख्यवाद मातु अंदरे परमपिता परमात्मा तंदेगे शिव एंदु करेयुत्तेवे, अवरिगे परमात्मा तंदे एंदु करेयुत्तेवे, अवरिगे ज्ञानद सागर एंदु करेयुत्तेवे। ज्ञान सागर होने के कारण टीचर भी है, राजयोग सिखलाते हैं। परमात्मा तंदे ज्ञानद सागर आगिरुव कारण परमात्मा तंदे नमगे टीचर आगिद्दारे, अवरु नमगे राजयोगवन्नु कलिसुत्तारे। या समझाने से समझेंगे कि सत्य बाप इनों को पढ़ा रहे हैं। ई मातन्नु तिळिसुवुदरिंद जन तिळिदुकोळ्ळुत्तारे। सत्य तंदे इवरिगे शिक्षणवन्नु ओदिसुत्तिद्दारे। प्राक्टिकल बात या सुनाते हैं परमात्मा तंदे प्रत्यक्षदल्लि ई मातिन बग्गे नमगे तिळिसुत्तिद्दारे। वहां सबका बाप भी है, टीचर भी है, सद्गति दाता भी है, और फिर उनको नॉलेजफुल भी कहा जाता है। परमात्मा तंदे सर्वरिगू तंदे आगिद्दारे, शिक्षक आगिद्दारे, सद्गति दाता आगिद्दारे। परमात्मा तंदेगे ज्ञानद सागर एंदु करेयलागुत्तदे। बाप टीचर पतित पावन ज्ञान सागर है। परमात्मा तंदे तंदे शिक्षक पतित पावन ज्ञानद सागर आगिद्दारे। पहले पहले तो बाप की महिमा करनी चाहिए। मोट्ट मोदलु परमात्मा तंदेय महिमेयन्नु माडबेकु। वा हमको पढ़ा रहे है परमात्मा तंदे नमगे शिक्षणवन्नु ओदिसुत्तिद्दारे। हम है ब्रह्मा कुमार कुमारिया, नावेल्लरु ब्रह्मा कुमार कुमारियरागिद्देवे। ब्रह्मा भी रचना है शिवबाबा की, और अभी है भी संगम युग। ब्रह्मा तंदे कूड़ा शिव तंदे रचने आगिद्दारे। इन्नु शिव तंदे मत्तु ब्रह्मा तंदे इब्बरू ईगा ई संगम युगदल्लि इद्दारे। एम ऑब्जेक्ट भी राजयोग की है, हमको राजयोग सिखलाते हैं। गुरि उद्देश्यवे राजयोगवन्नु कलियुवुदागिदे। परमात्मा तंदे नमगे राजयोगवन्नु कलिसुत्तिद्दारे। तो टीचर भी सिद्ध हुआ अंद मेले परमात्मा तंदे टीचर आगिद्दारे अन्नुव मातु सिद्ध आगुत्तदे। और यहाँ पढ़ाई भी है ही नई दुनिया के लिए, मत्तु ई शिक्षण इरुवुदे होस जगत्तिगोस्कर। यहाँ बैठे
या पक्का करो हमको क्या क्या समझाना है इल्ली कुळितिद्दरू कूड नीवु ई मातन्नु पक्का माडिकोळ्ळि नावीग याव याव मातिन बग्गे अन्यरिगे तिळिसबेकु या अंदर धारणा होनी चाहिए नम्म आंतर्यदल्लि ज्ञानद धारणे आगबेकु या तो जानते हैं कोई को जास्ती धारणा होती है कोई को कम ಇದು ಕೂಡ ನಿಮಗೆ ಗೊತ್ತಿದೆ ಕೆಲವರಿಗೆ ಜಾಸ್ತಿ ಜ್ಞಾನ ಧಾರಣೆ ಆಗುತ್ತದೆ ಕೆಲವರಿಗೆ ಕಡಿಮೆ ಜ್ಞಾನ ಧಾರಣೆ ಆಗುತ್ತದೆ ಯಹಾ ಭೀ ಜೋ ಜ್ಞಾನ ಮೇ ಜಾಸ್ತಿ ತೀಕೆ ಜಾತೆ ಹೇ ಉನ್ಕಾ ನಾಮ್ ಹೋತಾ ಹೇ ಇಲ್ಲೂ ಕೂಡ ಯಾರು ಜ್ಞಾನ ಮಾರ್ಗದಲ್ಲಿ ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೋ ಅವರ ಹೆಸರು ಪ್ರಸಿದ್ಧ ಆಗುತ್ತದೆ ಪದವಿ ಊಂಚಾ ಹೋತಾ ಹೇ ಅವರಿಗೆ ಶ್ರೇಷ್ಠ ಪದವಿ ಕೂಡ ಸಿಗುತ್ತದೆ ಪರಿಹೇಜ್ ಭೀ ಬಾಬಾ ಬತ್ಲಾತೆ ರಹತೆ ಹೇ ಪರಮಾತ್ಮ ತಂದೆ ನಮಗೆ ಪತ್ತೆಯನ್ನು ತಿಳಿಸುತ್ತಿದ್ದಾರೆ ತುಮ್ ಪೂರೆ ವೈಷ್ಣವ ಬಂತೆ ಹೋ ನೀವೀಗ ಸಂಪೂರ್ಣ ವೈಷ್ಣವರಾಗುತ್ತಿದ್ದೀರಾ ವೈಷ್ಣವ್ ಅರ್ಥಾತ್ ಜೋ ವೆಜಿಟೇರಿಯನ್ ಹೋತೆ ಹೇ ವೈಷ್ಣವರು ಅಂದರೆ ಯಾರು ಸಸ್ಯಹಾರಿಗಳಾಗಿದ್ದಾರೋ ಅವರು ವೈಷ್ಣವರಾಗಿದ್ದಾರೆ ಮಾಂಸ ಮದಿರ ಆದಿ ನಹಿ ಖಾತೆ ಹೇ ವೈಷ್ಣವರು ಮಾಂಸವನ್ನು ತಿನ್ನುವುದಿಲ್ಲ ಅವರು ಶರಾಬನ್ನು ಕುಡಿಯುವುದಿಲ್ಲ ಪರಂತು ವಿಕಾರ ಮೇ ತೋ ಜಾತೆ ಹೇ ಬಾಕಿ ವೈಷ್ಣವ ಬನಾತೋ ಕ್ಯಾ ಹುವಾ ಇನ್ನು ವೈಷ್ಣವರು ವಿಕಾರಕ್ಕಂತೂ ವಶ ಆಗುತ್ತಾರೆ ಅಂದ ಮೇಲೆ ಅವರು ವೈಷ್ಣವರು ಎಂದು ಹೇಳಿಕೊಂಡು ಏನು ಲಾಭ ವೈಷ್ಣವ ಕುಲ್ಕೆ ಕಹಲಾತೆ ಹೇ ಅರ್ಥಾತ್ ಪ್ಯಾಸ್ ಆದಿ ತಮೋಗುಣಿ ಚೀಸೆ ನಹಿ ಕಾತೆ ಹೇ ಯಾರು ಸ್ವಯಂನ್ನು ವೈಷ್ಣವ ಕುಲದವರು ಎಂದು ಹೇಳಿಕೊಳ್ಳುತ್ತಾರೋ ಅವರು ಈರುಳ್ಳಿ ತಿನ್ನುವುದಿಲ್ಲ ತಮೋ ಪ್ರಧಾನ ವಸ್ತುವನ್ನು ತಿನ್ನುವುದಿಲ್ಲ ತುಮ್ ಬಚ್ಚೆ ಜಾನ್ತೆ ಹೋ ತಮೋಗುಣಿ ಚೀಸೆ ಕ್ಯಾ ಕ್ಯಾ ಹೋತಿ ಹೇ ಮಕ್ಕಳಿಗೆ ಗೊತ್ತಿದೆ ಯಾವ ಯಾವ ವಸ್ತುವಿಗೆ ತಮೋಗುಣಿ ವಸ್ತು ಎಂದು ಕರೆಯಲಾಗುತ್ತದೆ ಕೊಯಿ ಅಚ್ಚೆ ಮನುಷ್ಯ ಭೀ ಹೋತೆ ಹೇ ಜಿನ್ಕೋ ರಿಲಿಜಿಯಸ್ ಮೈಂಡೆಡ್ ವಾ ಭಕ್ತ ಕಹಾ ಜಾತಾ ಹೇ ಕೆಲವರು ಒಳ್ಳೆಯ ವ್ಯಕ್ತಿಗಳಿರುತ್ತಾರೆ ಅವರಿಗೆ ಧಾರ್ಮಿಕ ವ್ಯಕ್ತಿಗಳು ಅಥವಾ ಭಕ್ತರು ಎಂದು ಕರೆಯಲಾಗುತ್ತದೆ ಸನ್ಯಾಸಿಕು ಕಹೆಂಗೆ ಪವಿತ್ರ ಆತ್ಮ ಅವ್ರ ದಾನ ಆದಿ ಜೋ ಕರ್ತೆ ಹೇ ಉನ್ಕೋ ಕಹೆಂಗೆ ಪುಣ್ಯಾತ್ಮ ಸನ್ಯಾಸಿಗಳಿಗೆ ಪವಿತ್ರ ಆತ್ಮರು ಎಂದು ಕರೆಯಲಾಗುತ್ತದೆ ಇನ್ನು ಯಾರು ದಾನವನ್ನು ಮಾಡುತ್ತಾರೋ ಅವರಿಗೆ ಪುಣ್ಯಾತ್ಮರು ಎಂದು ಕರೆಯಲಾಗುತ್ತದೆ ಇಸ್ಸೆ ಭೀ ಸಿದ್ಧ ಹೋತಾ ಹೇ ಆತ್ಮಾ ಹಿ ದಾನ್ ಪುಣ್ಯ ಕರ್ತಿ ಹೇ ಇಸಿಲಿಯೆ ಪುಣ್ಯಾತ್ಮ ಪವಿತ್ರ ಆತ್ಮ ಕಹಾ ಜಾತಾ ಹೇ ಇಲ್ಲಿ ಸಿದ್ಧ ಆಗುತ್ತದೆ ಆತ್ಮವೇ ದಾನ ಪುಣ್ಯವನ್ನು ಮಾಡುತ್ತದೆ ಆದ್ದರಿಂದ ಆತ್ಮಕ್ಕೆ ಪುಣ್ಯಾತ್ಮ ಪವಿತ್ರ ಆತ್ಮ ಎಂದು ಕರೆಯಲಾಗುತ್ತದೆ ಆತ್ಮ ಕೊಯಿ ನಿರ್ಲೇಪ ನಯಿ ಹೇ ಆತ್ಮ ನಿರ್ಲೇಪ ಅಲ್ಲ ಐಸೆ ಅಚ್ಚೆ ಅಚ್ಚೆ ಅಕ್ಷರ ಯಾದ್ ಕರ್ನೆ ಚಾಹಿಯೇ ಇಂತಹ ಒಳ್ಳೊಳ್ಳೆಯ ಅಕ್ಷರವನ್ನು ನೆನಪಿಟ್ಟುಕೊಳ್ಳಬೇಕು ಸಾಧುವಂಕೋ ಭಿ ಮಹಾನ್ ಆತ್ಮ ಕಹತೆ ಹೇ ಸಾಧುಗಳಿಗೂ ಕೂಡ ಮಹಾನ್ ಆತ್ಮ ಎಂದು ಕರೆಯುತ್ತಾರೆ ಮಹಾನ್ ಪರಮಾತ್ಮ ನಹಿ ಕಹಾ ಜಾತಾ ತೋ ಸರ್ವವ್ಯಾಪಿ ಕಹನಾ ರಾಂಗ್ ಹೇ ಸಾಧುಗಳಿಗೆ ಮಹಾನ್ ಪರಮಾತ್ಮ ಎಂದು ಕರೆಯುವುದಿಲ್ಲ ಅಂದ ಮೇಲೆ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ತಪ್ಪಾಗಿದೆ ಸರ್ವ ಆತ್ಮಯೇ ಹೇ ಜೋ ಭೀ ಹೇ ಸಬ್ ಮೇ ಆತ್ಮ ಹೇ ಎಲ್ಲರೂ ಆತ್ಮ ಆಗಿದ್ದಾರೆ ಈ ಜಗತ್ತಿನಲ್ಲಿ ಯಾರೆಲ್ಲ ಮನುಷ್ಯರಿದ್ದಾರೋ ಎಲ್ಲರಲ್ಲೂ ಆತ್ಮ ಇದೆ ಪಡೆಲಿಕೆ ಜೋ ಹೇ ವಾ ಸಿದ್ಧಕರ್ ಬತ್ಲಾತೆ ಹೇ ಜಾಡ್ ಮೇ ಭೀ ಆತ್ಮ ಹೇ ಕಹತೆ ಹೇ 84 ಲಾಖ ಯೋನಿಯಾ ಜೋ ಹೇ ಉಸ್ಮೇ ಭೀ ಆತ್ಮ ಹೇ ಆತ್ಮ ನಾ ಹೋತಿ ತೋ ವೃದ್ಧಿ ಕೋ ಕೇಸೆ ಪಾತಿ ಮನುಷ್ಯೋಂಕಿ ಜೋ ಆತ್ಮ ಹೇ ವಾ ತೋ ಜಾಡ್ ಮೇ ಜಾ ನಹಿ ಸಕ್ತಿ ಬಹಳ ಚೆನ್ನಾಗಿ ಶಿಕ್ಷಣವನ್ನು ಕಲಿತಿರುವಂತಹ ವ್ಯಕ್ತಿಗಳು ಸಿದ್ಧ ಮಾಡಿ ಹೇಳುತ್ತಾರೆ ವೃಕ್ಷದಲ್ಲೂ ಕೂಡ ಆತ್ಮ ಇದೆ 84 ಲಕ್ಷ ಯೋನಿ ಏನಿದೆ ಆ ಯೋನಿಯಲ್ಲೂ ಆತ್ಮ ಇದೆ ಎಂದು ಹೇಳುತ್ತಾರೆ ಆತ್ಮ ಇರದೇ ಇದ್ದಿದ್ದರೆ ಅದು ವೃದ್ಧಿಯಾಗಲು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ ಆದರೆ ಮನುಷ್ಯರ ಆತ್ಮ ಏನಿದೆ ಅದು ಜಡ ವಸ್ತುವಿನಲ್ಲಿ ಹೋಗಲು ಸಾಧ್ಯ ಇಲ್ಲ ಶಾಸ್ತ್ರೋಮೆ ಐಸಿ ಐಸಿ ಬಾತೆ ಲಿಖ್ ದಿ ಹೇ ಇಂದ್ರಪ್ರಸ್ಥ ಸೆ ಧಕ್ಕಾ ದಿಯಾ ತೋ ಪತ್ತರ್ ಬನ್ ಗಯ ಶಾಸ್ತ್ರದಲ್ಲಿ ಇಂತಿಂತಹ ಮಾತನ್ನು ಬರೆದಿದ್ದಾರೆ ಇಂದ್ರಪ್ರಸ್ಥದಿಂದ ಹೊರಗಡೆ ಹಾಕಿದ ತಕ್ಷಣ ಅವರು ಕಲ್ಲಾಗಿ ಬಿಟ್ಟರು ಎಂದು ತೋರಿಸಿದ್ದಾರೆ ಅಬ್ ಬಾಪ್ ಪೈಟ್ ಸಮಜಾತೆ ಹೇ ಬಾಪ್ ಬಚ್ಚೋಂಕೋ ಕಹತೆ ಹೇ ದೇಹಕ್ಕೆ ಸಂಬಂಧ ತೋಡ್ ಅಪ್ನೇಕೋ ಆತ್ಮ ಸಮಝು ಪರಮಾತ್ಮ ತಂದೆ ಕುಳಿತು ಈಗ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿದ್ದಾರೆ ದೇಹದ ಸಂಬಂಧವನ್ನು ಬಿಟ್ಟು ಸ್ವಯಂನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮಾಮೇಕಂ ಯಾತ್ಕರು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಬಸ್ ತುಮಾರೇ 84 ಜನ ಅಬ್ ಪೂರೇ ಹುಯೆ ತಂದೆ ಹೇಳುತ್ತಾರೆ ನಿಮ್ಮ 84 ಜನ್ಮ ಈಗ ಪೂರ್ಣ ಆಯಿತು ತಮೋ ಪ್ರಧಾನ ಸೆ ಸತೋ ಪ್ರಧಾನ್ ಬನ್ನಾ ಹೇ ಈಗ ತಮೋ ಪ್ರಧಾನ ಆತ್ಮರಿಂದ ಸತೋ ಪ್ರಧಾನರಾಗಬೇಕು ದುಃಖ ಧಾಮ್ ಹೇ ಅಪವಿತ್ರ ಧಾಮ್ ದುಃಖ ಧಾಮ ಅಂದರೆ ಅಪವಿತ್ರ ಧಾಮ ಆಗಿದೆ ಶಾಂತಿ ಧಾಮ್ ಅವ್ರ ಸುಖ ಧಾಮ್ ಹೇ ಪವಿತ್ರ ಧಾಮ್ ಶಾಂತಿ ಧಾಮ ಮತ್ತು ಸುಖ ಧಾಮ ಪವಿತ್ರ ಧಾಮ ಆಗಿದೆ ಯಾತೋ ಸಮಸ್ತೆ ಹೋನ ಈ ಮಾತನ್ನು ತಿಳಿದುಕೊಂಡಿದ್ದೀರಾ ತಾನೆ ಸುಖ ಧಾಮೆ ರಹನೆ ವಾಲೆ ದೇವತಾಂಕೆ ಆಗೆ ಮಾತಾ ಟೇಕ್ ದೇ ಹೇ
ಸುಖಧಾಮದಲ್ಲಿರುವಂತಹ ದೇವತೆಗಳ ಮುಂದೆ ಮನುಷ್ಯರು ತಲೆಯನ್ನು ಬಾಗಿಸಿ ನಮಸ್ಕಾರ ಮಾಡುತ್ತಾರೆ. ಸಿದ್ಧು ಹೋತಾ ಹೇ ಭಾರತ್ ಮೇ ನಯೀ ದುನಿಯಾ ಮೇ ಪವಿತ್ರ ಆತ್ಮಾಯಿತಿ ಊಂಚ್ ಪದ್ ವಾಲೇತೆ. ಇದರಿಂದ ಸಿದ್ಧ ಆಗುತ್ತದೆ, ಭಾರತದಲ್ಲಿ ಹೊಸ ಜಗತ್ತಿದ್ದಾಗ ಅಲ್ಲಿ ಪವಿತ್ರ ಆತ್ಮರಿದ್ದರು, ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದರು. ಅಭೀತೋ ಗಾತೆ ಹೇ ಮುಜ್ ನಿರ್ಗುಣ್ ಹಾರೇ ಮೇ ಕೋಯಿ ಗುಣ್ ನಾಹಿ. ಹೈಬಿಎಸ್ ಈಗ ಗಾಯನವನ್ನು ಮಾಡುತ್ತಾರೆ, ನಾನು ನಿರ್ಗುಣಿಯಾಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು. ಈಗ ಮನುಷ್ಯರಲ್ಲಿ ಯಾವ ಗುಣವೂ ಇಲ್ಲ. ಮನುಷ್ಯೊಮ್ಮೆ ಮೋಹ ಬಿ ಬಹುತ್ ಹೋತಾ ಹೇ ಮರೆ ಹುಯಿ ಕಿ ಬಿ ಯಾದ್ ರಹತಿ ಹೇ. ಮನುಷ್ಯರಲ್ಲಿ ಬಹಳಷ್ಟು ಮೋಹ ಇದೆ, ಸತ್ತು ಹೋದಂತಹ ವ್ಯಕ್ತಿಯನ್ನು ನೆನಪು ಮಾಡುತ್ತಿರುತ್ತಾರೆ. ಯಾದ್ ಮೇ ಆತಾ ಹೇ ಯಾ ಮೇರೆ ಬಚ್ಚೆ ಹೇ. ಸತ್ತು ಹೋದಂತಹ ತಮ್ಮ ಮಕ್ಕಳ ನೆನಪು ಬರುತ್ತದೆ, ಇವರು ನನ್ನ ಮಕ್ಕಳಾಗಿದ್ದಾರೆ ಎಂದು ನೆನಪು ಮಾಡುತ್ತಾರೆ. ಪತಿ ಅಥವಾ ಬಚ್ಚಾ ಮರೆತು ಉನ್ಕೋ ಯಾದ್ ಕರ್ತೆ ರಹತೆ ಹೇ. ಪತಿ ಸತ್ತರೆ ಮಗ ಸತ್ತರೆ ಅವರನ್ನು ನೆನಪು ಮಾಡುತ್ತಿರುತ್ತಾರೆ. ಸ್ತ್ರೀ ಬಾರಾ ಮಾಸ ತಕ್ ಅಚ್ಚಿ ರೀತಿ ಉನ್ಕೋ ಯಾದ್ ಕರ್ತಿ ಹೇ. ಸ್ತ್ರೀ 12 ತಿಂಗಳವರೆಗೂ ಪತಿಯನ್ನು ಚೆನ್ನಾಗಿ ನೆನಪು ಮಾಡುತ್ತಿರುತ್ತಾರೆ. ಮೂಹ ಡಕ್ ರೋತಿ ರಹತಿ ಹೇ ತಲೆಯನ್ನು ಬಾಗಿಸಿಕೊಂಡು ಮುಖವನ್ನು ಮುಚ್ಚಿಕೊಂಡು ಅಳುತ್ತಿರುತ್ತಾರೆ. ಐಸೆ ಮೂಹ ಡಕ್ಕರ್ ಅಗರ್ ತುಮ್ ಬಾಪ್ ಕೋ ಯಾದ್ ಕರೋ ದಿನ್ ರಾತ್ ತೋ ಬೇಡಾ ಹಿ ಪಾರ್ ಹೋ ಜಾಯ್. ಈ ರೀತಿ ನೀವು ತಲೆಯನ್ನು ತಗ್ಗಿಸಿಕೊಂಡು ಮುಖವನ್ನು ಮುಚ್ಚಿಕೊಂಡು ತಂದೆಯನ್ನು ನೆನಪು ಮಾಡುತ್ತಾ ಇದ್ದರೆ, ಹಗಲು ರಾತ್ರಿ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ನೌಕೆಯೇ ಪಾರಾಗಿ ಬಿಡುತ್ತದೆ. ಬಾಪ್ ಕಹತ್ತೆ ಹೇ ಜೈಸೆ ಪತಿ ಕೋ ತುಮ್ ಯಾದ್ ಕರ್ತಿ ರಹತಿ ಹೋ ಐಸೆ ಮೇರೆ ಕೋ ಯಾದ್ ಕರೋ ತೋ ತುಮಾರೆ ವಿಕ್ರಮ್ ವಿನಾಶ್ ಹೋ ಜಾಯ್. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇಗೆ ನಿಮ್ಮ ಪತಿಯನ್ನು ನೀವು ನೆನಪು ಮಾಡುತ್ತೀರೋ ಅದೇ ರೀತಿ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬಾಪ್ ಯುಕ್ತಿಯಾ ಬದಲಾತೆ ಐಸೆ ಐಸೆ ಕರೋ. ಪರಮಾತ್ಮ ತಂದೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಎಂದು ಯುಕ್ತಿಯನ್ನು ಹೇಳಿಕೊಡುತ್ತಾರೆ. ಪೋತಾಮಿಲ್ ದೇಖತೆ ಹೇ ಆಜ್ ಇತ್ನಾ ಖರ್ಚುವ ಇತ್ನಾ ಫಾಯ್ದಾ ಹುವ ಬ್ಯಾಲೆನ್ಸ್ ರೋಜ್ ನಿಕಾಲ್ತೆ ಹೇ. ವ್ಯಾಪಾರಿಗಳು ತಮ್ಮ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ, ಇಂದು ಇಷ್ಟು ಖರ್ಚಾಯಿತು ಇಷ್ಟು ಲಾಭ ಆಯಿತು, ತಮ್ಮ ಲೆಕ್ಕದಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಎಂದು ಪ್ರತಿದಿನ ನೋಡಿಕೊಳ್ಳುತ್ತಾರೆ. ಕೊಯಿ ಮಾಸ್ ಮಾಸ್ ನಿಕಾಲ್ತೆ ಹೇ ಯಹಾ ತೋ ಯಾ ಬಹುತ್ ಜರೂರಿ ಹೇ ಬಾಪ್ನೇ ಬಾರ್ ಬಾರ್ ಸಂಜಾಯ ಹೇ. ಲೌಕಿಕ ಜಗತ್ತಿನ ವ್ಯಾಪಾರಿಗಳು ಕೆಲವರು ತಿಂಗಳಿಗೊಮ್ಮೆ ಲೆಕ್ಕವನ್ನು ನೋಡಿಕೊಳ್ಳುತ್ತಿರುತ್ತಾರೆ. ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಪ್ರತಿದಿನ ಬಾರಿ ಬಾರಿಗೂ ಲೆಕ್ಕವನ್ನು ನೋಡಿಕೊಳ್ಳಬೇಕು ತಂದೆ, ಚಾರ್ಟ್ ಅನ್ನು ಬರೆಯಿರಿ ಎಂದು ಬಾರಿ ಬಾರಿಗೂ ತಿಳಿಸುತ್ತಾರೆ. ಬಾಪ್ ಕಹತೆ ಹೇ ತುಂ ಬಚ್ಚೆ ಸೌಭಾಗ್ಯಶಾಲಿ ಹಜಾರ್ ಸೌಭಾಗ್ಯಶಾಲಿ ಕರೋಡು ಸೌಭಾಗ್ಯಶಾಲಿ ಪದಂ ಅರಬ್ ಕರಬ್ ಸೌಭಾಗ್ಯಶಾಲಿ ಹೋ. ಪರಮಾತ್ಮ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ, ಸಾವಿರ ಪಟ್ಟು ಸೌಭಾಗ್ಯಶಾಲಿಗಳು, ಕೋಟಿ ಪಟ್ಟು ಸೌಭಾಗ್ಯಶಾಲಿಗಳು, ನೀವು ಸಾವಿರದಷ್ಟು ಸೌಭಾಗ್ಯಶಾಲಿಗಳು, ಕೋಟಿಯಷ್ಟು ಸೌಭಾಗ್ಯಶಾಲಿಗಳು, ಪದುಮದಷ್ಟು ಸೌಭಾಗ್ಯಶಾಲಿಗಳು, ಅರಬ್ನಷ್ಟು ಕರಬ್ನಷ್ಟು ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ. ಜೋ ಬಚ್ಚೆ ಅಪ್ನೇ ಕೋ ಸೌಭಾಗ್ಯಶಾಲಿ ಸಮಜತೆ ಹೇ ವಾ ಜರೂರ್ ಅಚ್ಚಿ ತರಹ ಸೆ ಬಾಪ್ ಕೋ ಯಾದ್ ಕರ್ತೆ ರಹೆಂಗೆ. ಯಾವ ಮಕ್ಕಳು ಸ್ವಯಂ ಸೌಭಾಗ್ಯಶಾಲಿ ಎಂದು ತಿಳಿದುಕೊಂಡಿದ್ದಾರೋ ಅವರು ಚೆನ್ನಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ. ವಹಿ ಗುಲಾಬ್ ಕೆ ಫೂಲ್ ಬನೆಂಗೆ, ಯಾರು ತಂದೆಯನ್ನು ನೆನಪು ಮಾಡುತ್ತಾರೋ ಅವರೇ ಗುಲಾಬಿ ಹೂ ಆಗುತ್ತಾರೆ. ಯಾತು ನಟ್ಶೇಲ್ ಮೇ ಸಂಜಾನಾ ಹೋತಾ ಹೇ. ಈ ರೀತಿ ವಿಸ್ತಾರವಾಗಿ ಜ್ಞಾನವನ್ನು ಹೇಳಬೇಕಾಗುತ್ತದೆ. ಬನ್ನಾತು ಖುಷ್ಬುದಾರ್ ಫೂಲ್ ಹೇ, ನಾವೀಗ ಸುಗಂಧ ಭರಿತ ಹೂವಾಗಬೇಕು. ಮುಖ್ಯ ಹೇ ಯಾದ್ ಕಿ ಬಾತ್, ಇಲ್ಲಿ ಮುಖ್ಯ ಅಂದರೆ ನೆನಪಿನ ಮಾತಾಗಿದೆ. ಸನ್ಯಾಸಿಯೊನೆ ಯೋಗ ಅಕ್ಷರ್ ಕಹದಿಯಾ ಹೇ, ಸನ್ಯಾಸಿಗಳು ಯೋಗ ಅನ್ನುವ ಅಕ್ಷರವನ್ನು ಹೇಳಿದ್ದಾರೆ. ಲೌಕಿಕ್ ಬಾಪ್ ಐಸೆ ನಹಿ ಕಹೆಂಗೆ ಕಿ ಮುಜೆ ಯಾದ್ ಕರು ಯಾ ಪೂಜೆ ಕಿ ಮುಜೆ ಯಾದ್ ಕರ್ತೆ ಹೋ. ಲೌಕಿಕ ತಂದೆ ಎಂದೂ ಕೂಡ ನನ್ನನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ನೀವು ನನ್ನನ್ನು ನೆನಪು ಮಾಡುತ್ತೀರಾ ಎಂದು ಲೌಕಿಕ ತಂದೆ ಮಕ್ಕಳಿಗೆ ಕೇಳುವುದಿಲ್ಲ. ಬಾಪ್ ಬಚ್ಚೊಂಕು ಬಚ್ಚಾ ಬಾಪ್ಕು ಯಾದ್ ಹೈಹಿ, ಮಕ್ಕಳಿಗೆ ತಂದೆಯ ನೆನಪಿರುತ್ತದೆ, ತಂದೆಗೆ ಮಕ್ಕಳ ನೆನಪು ಸದಾ ಇರುತ್ತದೆ. ಯಾತೋ ಲಾಹೆ, ಇದು ಕಾನೂನಾಗಿದೆ. ಯಹ ಪೂಜ್ನಾ ಪಡ್ತಾ ಹೇ ಕ್ಯೂಂಕಿ ಮಾಯಾ ಬುಲಾ ದೇತಿ ಹೇ, ಇಲ್ಲಿ ತಂದೆ ಮಕ್ಕಳನ್ನು ಕೇಳಬೇಕಾಗುತ್ತದೆ, ಏಕೆಂದರೆ ಮಾಯೆ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಯಹ ಆತೆ ಹೇ ಸಮಜತೆ ಹೇ ಹಮ್ ಬಾಪ್ ಕೆ ಪಾಸ್ ಜಾತೆ ಹೇ ತೋ ಬಾಪ್ ಕಿ ಯಾದ್ ರಹನಿ ಚಾಹಿ, ಮಕ್ಕಳು ಇಲ್ಲಿಗೆ ಬಂದಾಗ ತಿಳಿದುಕೊಳ್ಳುತ್ತೀರ ನಾವು ತಂದೆಯ ಬಳಿ ಹೋಗುತ್ತೇವೆ ಎಂದು. ಅಂದ ಮೇಲೆ ತಂದೆಯ ನೆನಪು ಇರಬೇಕು, ಇಸಿಲಿಯೆ ಬಾಬಾ ಚಿತ್ರ ಬನಾತೆ ಹೇ ತೋ ವಾಬಿ ಸಾತ್ ಮೇ ಹೋ, ಅದಕ್ಕೋಸ್ಕರ ತಂದೆ ಚಿತ್ರವನ್ನು ತಯಾರು ಮಾಡಿಸುತ್ತಾರೆ. ಆ ಚಿತ್ರ ಕೂಡ ನಿಮ್ಮ ಜೊತೆಗೆ ಇರಬೇಕು. ಪಹಲೆ ಪಹಲೆ ಹಮೇಶ ಬಾಪ್ ಕಿ ಮಹಿಮಾ ಶುರುಕರು, ಮೊಟ್ಟ ಮೊದಲು ಸದಾ ಪರಮಾತ್ಮ ತಂದೆಯ ಮಹಿಮೆಯಿಂದ ಜ್ಞಾನವನ್ನು ಹೇಳಲು ಪ್ರಾರಂಭ ಮಾಡಿ. ಯಾ ಹಮಾರಾ ಬಾಬಾ ಹೇ ಯೂ ತೋ ಸಬ್ಕಾ ಬಾಪ್ ಹೇ, ಪರಮಾತ್ಮ ತಂದೆ ನಮಗೆ ತಂದೆ ಆಗಿದ್ದಾರೆ. ಹಾಗೆ ನೋಡಿದರೆ ಪರಮಾತ್ಮ ತಂದೆ ಸರ್ವರಿಗೂ ತಂದೆ ಆಗಿದ್ದಾರೆ.
सर्व का सदगति दाता ज्ञान का सागर नालेशफुल है। परमात्मा तंदे सर्वर सदगति दाता ज्ञान द सागर आगिदारे। बाबा हमको सृष्टि चक्र के आदि मध्य अंत का ज्ञान देते हैं। परमात्मा तंदे नमगे सृष्टि चक्र द आदि मध्य अंत द ज्ञान वनु नीडुतारे, जिससे हम त्रिकालदर्शी बन जाते हैं। ये ज्ञान वनु पड़ेदुकुंडु नावु त्रिकालदर्शी गळागुत्तेवे। त्रिकालदर्शी इस सृष्टि पर कोई मनुष्य हो नहीं सकता। इस सृष्टियल याव मनुष्यरु त्रिकालदर्शी आगलु साध्य इला। बाप कहते हैं या लक्ष्मी नारायण भी त्रिकालदर्शी नहीं है। परमात्मा तंदे तिलसुत्तारे ये लक्ष्मी नारायणरु कूड़ा त्रिकालदर्शी गळल्ल। या त्रिकालदर्शी बन क्या करेंगे? ये लक्ष्मी नारायणरु त्रिकालदर्शी आगे एननु माडलु साध्य? तुम बनते हो और बनाते हो। नीवीग त्रिकालदर्शी आगिद्दीरा मत्तु अन्यरन्नु त्रिकालदर्शियन्नागि माडुत्तीरा। इन लक्ष्मी नारायण में ज्ञान होता तो परंपरा चलता। ಈ ಲಕ್ಷ್ಮೀ ನಾರಾಯಣರಲ್ಲಿ ಒಂದು ವೇಳೆ ಜ್ಞಾನ ಇದ್ದಿದ್ದರೆ ಪರಂಪರೆಯವರೆಗೂ ಈ ಜ್ಞಾನ ನಡೆದುಕೊಂಡು ಬರುತ್ತಿತ್ತು। ಬೀಚ್ ಮೇ ತೋ ವಿನಾಶ್ ಹೋ ಜಾತಾ ಹೈ ಇಸಿಲಿಯೇ ಪರಂಪರಾ ತೋ ಚಲನಾ ಸಕೆ, ಮಧ್ಯದಲ್ಲೇ ವಿನಾಶ ಆಗುತ್ತದೆ। ಆದ್ದರಿಂದ ಈ ಜ್ಞಾನ ಪರಂಪರೆಯವರೆಗೂ ಇರಲು ಸಾಧ್ಯ ಇಲ್ಲ। ತೋ ಬಚ್ಚೋ ಕೋ ಇಸ್ ಪಡಾಯಿ ಕಾ ಅಚ್ಚಿ ರೀತಿ ಸಿಮಿರನ್ ಕರ್ನಾ ಹೈ। ಈಗ ಮಕ್ಕಳಾದ ನೀವು ಈ ಜ್ಞಾನವನ್ನು ಚೆನ್ನಾಗಿ ಸ್ಮರಣೆ ಮಾಡಬೇಕು। ತುಮಾರಿ ಬಿ ಊಂಚತೆ ಊಂಚ ಪಡಾಯಿ ಸಂಗಪರಿ ಹೀ ಹೋತಿ ಹೈ। ಶ್ರೇಷ್ಠಾತಿ ಶ್ರೇಷ್ಠ ಶಿಕ್ಷಣವನ್ನು ನೀವು ಈ ಸಂಗಮ ಯುಗದಲ್ಲಿ ಓದುತ್ತೀರಾ। ತುಮ್ ಯಾದ ನಹಿ ಕರ್ತೆ ಹೋ, ದೇಹ ಅಭಿಮಾನ್ ಮೇ ಆ ಜಾತೆ ಹೋ, ತೋ ಮಾಯಾ ತಪ್ಪಡ್ ಮಾರ್ ದೇತಿ ಹೈ। ನೀವು ತಂದೆಯನ್ನು ನೆನಪು ಮಾಡುವುದಿಲ್ಲ। ತಂದೆಯ ನೆನಪನ್ನು ಮರೆತು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ, ಆಗ ಮಾಯೆ ನಿಮಗೆ ಜೋರಾಗಿ ಪೆಟ್ಟನ್ನು ಕೊಡುತ್ತದೆ। ಸೋಲಾ ಕಲಾ ಸಂಪೂರ್ಣ ಬನೆಂಗೆ, ತಬ್ ವಿನಾಶ್ ಕಿ ಭೀ ತಯಾರಿ ಹೋಗಿ। ಯಾವಾಗ ನೀವು 16 ಕಲಾ ಸಂಪೂರ್ಣರಾಗುತ್ತೀರೋ ಆಗ ವಿನಾಶಕ್ಕೋಸ್ಕರ ತಯಾರಿ ನಡೆಯುತ್ತದೆ। ವಾ ವಿನಾಶ್ ಕೆಲಿಯೇ ಔರ್ ತುಮ್ ಅವಿನಾಶಿ ಪದ್ ಕೆಲಿಯೇ ತಯಾರಿ ಕರ್ರಯೇ ಹೋ। ಜಗತ್ತಿನ ಜನ ವಿನಾಶಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ, ನೀವು ಅವಿನಾಶಿ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ। ಪಾಂಡವ ಔರ್ ಕೌರವಂ ಕಿ ಲಡಾಯಿ ಹುಯಿ ನಹಿ, ಕೌರವೋ ಔರ್ ಯಾದವಂ ಕಿ ಲಗ್ತಿ ಹೈ। ಪಾಂಡವರಿಗೂ ಮತ್ತು ಕೌರವರಿಗೂ ಯುದ್ಧ ನಡೆಯಲಿಲ್ಲ, ಕೌರವರಿಗೂ ಮತ್ತು ಯಾದವರಿಗೂ ಯುದ್ಧ ನಡೆಯುತ್ತದೆ। ಡ್ರಾಮಾ ಅನುಸಾರ ಪಾಕಿಸ್ತಾನ್ ಬಿ ಹೋಗಯ, ನಾಟಕದ ಅನುಸಾರ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆ ಆಯಿತು ತಾನೆ। ವಾಬಿ ಶುರು ತಬ್ ಹುವಾ ಜಬ್ ತುಮಾರಾ ಜನ್ಮ ಹುವಾ, ಅಬ್ ಬಾಪ್ ಆಯೇ ಹೈ ತೋ ಸಬ್ ಪ್ರಾಕ್ಟಿಕಲ್ ಮೇ ಹೋನಾ ಚಾಹಿಯೇನಾ। ಯಾವಾಗ ನೀವು ಜ್ಞಾನ ಮಾರ್ಗದಲ್ಲಿ ಜನ್ಮವನ್ನು ಪಡೆದುಕೊಂಡು ಆಯಿತು ಆಗ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆ ಆಯಿತು। ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ಎಲ್ಲವೂ ಪ್ರತ್ಯಕ್ಷದಲ್ಲೇ ನಡೆಯಬೇಕು ತಾನೆ। ಯಹಾ ಕೆಲಿಯೇ ಹೀ ಕಹತೆ ಹೈ ರಕ್ತ ಕಿ ನದಿಯಾ ಬಹತಿ ಹೈ ತಫಿರ್ ಗೀ ಕಿ ನದಿ ಬಹೇಗಿ। ಪರಮಾತ್ಮ ತಂದೆ ಈ ಸಮಯಕ್ಕೋಸ್ಕರ ಹೇಳುತ್ತಾರೆ, ಈಗ ಇಲ್ಲಿ ಮೊದಲು ರಕ್ತದ ನದಿ ಹರಿಯುತ್ತದೆ, ನಂತರ ತುಪ್ಪದ ನದಿ ಹರಿಯುತ್ತದೆ। ಅಬ್ಬಿ ದೇಕು ಲಡತೆ ರಹತೆ ಹೈ, ಈಗಲೂ ನೋಡಿ, ಈಗಲೂ ನೋಡಿ, ಜನ ಎಷ್ಟೊಂದು ಹೊಡೆದಾಡುತ್ತಿರುತ್ತಾರೆ। ಫಲಾನಾ ಶಹರ್ದು ನಹೀತು ಲಡಾಯಿ ಕರೆಂಗೆ, ಇಂತಹ ನಗರವನ್ನು ನಮಗೆ ಬಿಟ್ಟುಕೊಡಿ, ಇಲ್ಲದಿದ್ದರೆ ನಿಮ್ಮ ಜೊತೆ ಯುದ್ಧ ಮಾಡುತ್ತೇವೆ ಎಂದು ಹೇಳುತ್ತಾರೆ। ಯಹಾಸೆ ಪಾಸ್ ನಾಕರು ಯಾ ಹಮಾರಾ ರಾಸ್ತಾ ಹೈ, ಇದು ನಮ್ಮ ದಾರಿ ಆಗಿದೆ, ಈ ದಾರಿಯಿಂದ ನೀವು ಹೋಗಬಾರದು ಎಂದು ಹೇಳುತ್ತಾರೆ। ಇದು ನಮ್ಮ ಬಾರ್ಡರ್, ಇದರ ಒಳಗಡೆ ನೀವು ಬರಬಾರದು ಎಂದು ಹೇಳುತ್ತಾರೆ। ಅಬ್ ವಾ ಕ್ಯಾಕರೆ, ಈಗ ಅವರು ಏನು ಮಾಡಬೇಕು? ಸ್ಟೀಮರ್ ಕೈಸೆ ಜಾಯಂಗೆ, ಇದು ನಮ್ಮ ಸಮುದ್ರ ಆಗಿದೆ, ಈ ಸಮುದ್ರದ ಒಳಗಡೆ ನೀವು ಬರಬಾರದು ಅಂದರೆ ಅವರ ಹಡಗು ಹೇಗೆ ಮುಂದೆ ಹೋಗಲು ಸಾಧ್ಯ? ಫಿರ್ ರಾಯ್ ಕರ್ತೆ, ಆಗ ಅನೇಕರನ್ನು ಕೂರಿಸಿಕೊಂಡು ಸಲಹೆಯನ್ನು ಹುಡುಕುತ್ತಾರೆ। ಜರೂರ್ ರಾಯ್ ಪೂಜತೆ ಹೋಂಗೆ, ಅಂದ ಮೇಲೆ ಅವಶ್ಯವಾಗಿ ಸಲಹೆಯನ್ನು ಕೇಳುತ್ತಾರೆ ತಾನೆ। ಮದತ್ ಕಿ ಉಮ್ಮೀದ್ ಮಿಲಿ ಹೋಗಿ, ಸಹಯೋಗ ಸಿಗಬಹುದು ಅನ್ನುವ ಭರವಸೆ ಇರುತ್ತದೆ। ವಾ ಆಪಸ್ ಮೇಹಿ ಕತಂ ಕರ್ದೆಂಗೆ, ಅಥವಾ ಪರಸ್ಪರ ಯುದ್ಧ ಮಾಡಿ ಒಬ್ಬರನ್ನು ಇನ್ನೊಬ್ಬರು ಸಮಾಪ್ತಿ ಮಾಡಿ ಬಿಡುತ್ತಾರೆ। ಯಾಫಿರ್ ಸಿವಿಲ್ ವಾರ್ ಕಿ ಡ್ರಾಮಾ ಮೇ ನೂಂಧೆ, ಅಸ್ತ್ರಶಸ್ತ್ರಗಳ ಮೂಲಕ ಬಾಂಬ್ಗಳ ಮೂಲಕ ಹೊಡೆದಾಡುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ। ಅಭಿ ಬಾಪ್ ಕಹತೆ ಹೆ ಮೀಟೆ ಬಚ್ಚೆ ಬಹುತ್ ಬಹುತ್ ಸಮಜ್ದಾರ್ ಬನು, ಈಗ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ। ಮಧುರ ಮಕ್ಕಳೇ ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಿ ಯಹಾ ಸೆ ಬಾಹರ್ ಘರ್ ಮೇ ಜಾನೆ ಸೆ ಫಿರ್ ಭೂಲ್ ನಹಿ ಜಾವು, ಇಲ್ಲಿಂದ ಹೊರಗಡೆ ವಾಪಸ್ ಮನೆಗೆ ಹೋದ ತಕ್ಷಣ ಜ್ಞಾನದ ಮಾತನ್ನು ಮರೆಯಬೇಡಿ। ಯಹಾ ತುಮ್ ಆತೆ ಕಮಾಯಿ ಜಮಾ ಕರ್ನೆ, ನೀವೀಗ ಇಲ್ಲಿಗೆ ಬಂದಿರುವುದೇ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು। ಚೋಟೆ ಚೋಟೆ ಬಚ್ಚೋಂಕು ಲೇ ಆತೆ ಹೋ, ತೋ
उनके बंधन में रहना पड़ता है। सन्न सन्न मक्कलनु नीवु मधुबन के करेदुकोंडु बंदरे मक्कल बंधन नीवु सिक्की हाकिकोंडु इरबेकागुत्तदे। यहां तो ज्ञान सागर के कंटे पर आते हो, जितनी कमाई करेंगे उतना अच्छा है। नीवीग इल्ली ज्ञान सागर न दड़के बरुत्तीर, इल्ली एष्टु संपादने माडिकोळ्ळुत्तीरो अष्टु ओळ्ळेयदु। इस्मे लग्जाना चाहिए, मधुबन संपादनेयन्नु माडिकोळ्ळलु तोडगि बिडबेकु। तुम आते ही हो अविनाशी ज्ञान रत्नों की जोली बरने, नीवु मधुबन के बरुदे अविनाशी ज्ञान रत्न दिन्द जोलिगेनु तुम्बिकोल्लरु। गाते भी है ना, बोला नाथ बर्दो जोली, गायन कूड़ा इदे ताने, बोला नाथ नम्म जोलिगेनु तुम्बी एंदु, मुग्ध परमात्मा नम्म जोलिगेनु तुम्बी एंदु गायन इदे। भक्त तो शंकर के आगे जाकर कहते हैं जोली बर्दो, भक्तरु शंकरन मुंदे होगे हेळुत्तारे नम्म जोळिगेयन्नु तुंबी एंदु। वाफिर शिव शंकर को एक समझ लेते हैं, भक्तरु शिव शंकर इब्बरु वंदे एंदु तिळिदुकोळ्ळुत्तारे। शिव शंकर महादेव कह देते हैं, शिव शंकर महादेव एंदु हेळुत्तारे। तो महादेव बड़ा हो गया अंद मेले महादेव दोड्डवरागिद्दारे ताने। ऐसी छोटी छोटी बातें बहुत समझने की है, इंतह सन्न सन्न मातनु नीवीग बहळ चन्नागि तिळिदुकोळ्ळबेकु। तुम बच्चों को समझाया जाता है, अभी तुम ब्राह्मण हो, नॉलेज मिल रही है, ईग मक्कळिगे तिळिसलागुत्ता इदे। नीवीग ब्राह्मणरागिद्दीरा, निमगे ईग ज्ञान सिगुत्ता इदे। पढ़ाई से मनुष्य सुधरते हैं, शिक्षणवन्नु ओदुवुदरिंद मनुष्यरु सुधारणे आगुत्तारे, चाल चलन भी अच्छी होती है। शिक्षणवन्नु ओदुवुदरिंद मक्कळ नडते कूड चेन्नागिरुत्तदे। अभी तुम पढ़ते हो, ईग नीवु शिक्षणवन्नु ओदुत्तिद्दीरा। जो सबसे जास्ती पढ़ते और पढ़ाते उनके मैनर्स भी अच्छे होते हैं। यारु एल्लरिगिंत जास्ती ओदुत्तारे मत्तु अन्यरिगे ओदिसुत्तारे अवर नडते कूड बहळ चेन्नागिरुत्तदे। तुम कहेंगे सबसे अच्छे मम्मा बाबा के मैनर्स है। नीवु हेळुत्तीरा एल्लरिगिंत ओळ्ळेय नडते मम्मा बाबारवर नडते आगिदे। या फिर हो गई बड़ी मम्मा, जिसमें बाप प्रवेश कर बच्चों को रचते हैं। ये ब्रह्मा तंदे दोड्ड ताई आगिद्दारे, ये ब्रह्मा ताई तनुविनली प्रवेश माड़ी परमात्मा तंदे मक्कलनु रचिसुत्तारे। मात पिता कंबाइंड है, शिव तंदे तंदे आगिद्दारे, ब्रह्मा तंदे ताई आगिद्दारे। शिव तंदे मत्तु ब्रह्मा ताई इब्बरु इल्ली कंबाइंड आगिद्दारे। कितना गुप्त बातें है, इदेल्ला एष्टु गुप्तवाद मातागिदे। जैसे तुम पढ़ते हो वैसे मम्मा भी पढ़ती थी, उनको अडॉप्ट किया। हेगे नीवु शिक्षणवन्नु ओदुत्तिद्दीरो अदे रीति मम्मा कूड शिक्षणवन्नु ओदुत्तिद्दरु। मम्मारवरन्नु शिव तंदे दत्तु तेगेदुकोंडिद्दरु। सयानीति तो ड्रामा अनुसार सरस्वती नामपड़ा मम्मा एल्लरिगिंत बहळष्टु बुद्धिवंतरागिद्दरु, आद्दरिंद मम्मारवरिगे सरस्वती अन्नुव हेसरु बंतु। ब्रह्मपुत्र बड़ी नदी है, ब्रह्मपुत्र नदी बहळ दोड्ड नदी आगिदे। मेला भी लगता है सागर और ब्रह्मपुत्र का। ब्रह्मपुत्र नदी सागरक्के होगि सेरिदाग अल्लि कुंभमेळवन्नु माडुत्तारे। या बड़ी नदी टहरी तो मा भी टहरी ना। ब्रह्मपुत्र नदी दोड्ड नदी आगिदे अंद मेले ब्रह्मा ताई दोड्ड ताई आगिद्दारे ताने। तुम मीठे मीठे बच्चों को कितना ऊंच ले जाते हैं। परमात्मा तंदे मधुराति मधुर मक्कलाद निम्मनु एष्टु श्रेष्ठ स्थानक्के करेदुकोंडु होगुत्तारे। बाप तुम बच्चों को ही देखते हैं, परमात्मा तंदे मक्कलन्ने नोडुत्तारे। उनको तो किसी को याद करना नहीं है, परमात्मा तंदेगे बेरे यारन्नु नेनपु माडुव आवश्यकते इल्ला। उनकी आत्मा को तो बाप को याद करना है। ब्रह्मा तंदेय आत्मा कूड शिव तंदेयन्नु नेनपु माडबेकागुत्तदे। ब्रह्मा तंदे कूड शिव तंदेयन्नु नेनपु माडबेकु। बाप कहते हैं हम दोनों बच्चों को देखते हैं, परमात्मा तंदे हेळुत्तारे नानु इब्बरु मक्कळन्नु नोडुत्तेने। मुझ आत्मा को तो साक्षी हो नहीं देखना है, परंतु बाप के संग में हम भी ऐसे देखता हूँ। ब्रह्मा तंदे हेळुत्तारे नानु शिव तंदेयन्नु नोडुत्तेने मक्कळन्नु नोडुत्तेने। ಆದರೆ ಶಿವತಂದೆಯ ಸಮಾನ ನಾನು ಮಕ್ಕಳನ್ನು ಸಾಕ್ಷಿಯಾಗಿ ನೋಡುವ ಅವಶ್ಯಕತೆ ಇಲ್ಲ, ಆದರೆ ಶಿವತಂದೆಯ ಸಂಘದಲ್ಲಿದ್ದು ನಾನು ಕೂಡ ಎಲ್ಲವನ್ನೂ ಸಾಕ್ಷಿಯಾಗಿ ನೋಡುವುದನ್ನು ಕಲಿತಿದ್ದೇನೆ ಎಂದು ಬ್ರಹ್ಮಾ ತಂದೆ ಹೇಳುತ್ತಾರೆ. ಬಾಪ್ಗೆ ಸಾಥ್ ರಹತಾ ತೋ ಹೂನ, ಪರಮಾತ್ಮ ತಂದೆಯ ಜೊತೆಗೆ ನಾನು ಇದ್ದೇನೆ ತಾನೆ ಎಂದು ಬ್ರಹ್ಮಾ ತಂದೆ ಕೇಳುತ್ತಾರೆ. ಉನ್ಕಾ ಬಚ್ಚಾ ಹೂ ತೋ ಸಾಥ್ ಮೇ ದೇಖ್ತಾ ಹೂ, ನಾನು ಶಿವತಂದೆಗೆ ಮಗು ಆಗಿದ್ದೇನೆ ಅಂದ ಮೇಲೆ ತಂದೆಯ ಜೊತೆಗೆ ಎಲ್ಲವನ್ನೂ ನೋಡುತ್ತೇನೆ. ಮೇ ವಿಶ್ವ ಕಾ ಮಾಲಿಕ್ ಬನ್ ಗುಮ್ತಾ ಹೂ, ಜೈಸೆ ಕಿ मैं ही या करता हूँ, मैं दृष्टि देता हूँ, नानु विश्व के मालिक आगे इडी विश्व तुम्बा ओडाडुत्तेने एंदु ब्रह्मा तंदे हेळुत्तारे. नाने ಎಲ್ಲವನ್ನು ಮಾಡುತ್ತಿದ್ದೇನೆ ಎಂದು ನನಗೆ ಅನುಭವ ಆಗುತ್ತದೆ. ನಾನು ಎಲ್ಲರಿಗೂ ದೃಷ್ಟಿಯನ್ನು ನೀಡುತ್ತೇನೆ. ದೇಹ ಸಹಿತ ಸಬ್ ಕುಚ್ ಭೂಲ್ನಾ ಹೋತಾ ಹೇ, ಎಲ್ಲರಿಗೂ ದೃಷ್ಟಿಯನ್ನು ನೀಡಬೇಕು ಅಂದರೆ ದೇಹ ಸಹಿತವಾಗಿ ಎಲ್ಲವನ್ನೂ ಮರೆಯಬೇಕು. ಬಾಕಿ ಬಚ್ಚಾ ಔರ್ ಬಾಪ್
ಜೈಸ್ ಏಕೋ ಜಾತೆ, ಇನ್ನು ಮಗುವಾದ ನಾನು ಮತ್ತು ತಂದೆ ಇಬ್ಬರು ಒಂದೇ ಸಮಾನ ಆಗಿ ಬಿಡುತ್ತೇವೆ. ತೋ ಬಾಪ್ ಸಮಜಾತೆ ಹೇ ಕೂ ಪುರುಷಾರ್ಥಕರು. ಈಗ ತಂದೆ ತಿಳಿಸುತ್ತಾರೆ, ಚೆನ್ನಾಗಿ ಪುರುಷಾರ್ಥ ಮಾಡಿ, ಬರೋಬರ್ ಮಮ್ಮಾ ಬಾಬಾ ಸಬ್ಸೆ ಜಾಸ್ತಿ ಸರ್ವಿಸ್ ಕರ್ತೆ ಹೇ, ಮಮ್ಮಾ ಬಾಬಾ ಎಲ್ಲರಿಗಿಂತ ಜಾಸ್ತಿ ಸೇವೆಯನ್ನು ಮಾಡುತ್ತಾರೆ. ಘರ್ ಮೇ ಬಿ ಮಾ ಬಾಪ್ ಬಹುತ್ ಸರ್ವಿಸ್ ಕರ್ತೆ ಹೇ ನಾ, ಮನೆಯಲ್ಲೂ ಕೂಡ ಲೌಕಿಕ ತಂದೆ ತಾಯಿ ಬಹಳಷ್ಟು ಸೇವೆ ಮಾಡುತ್ತಾರೆ ತಾನೆ. ಸರ್ವಿಸ್ ಕರ್ನೆ ವಾಲೆ ಜರೂರ್ ಪದವಿ ಊಂಚ್ ಪಾಯಂಗೆ, ತೋ ಫಿರ್ ಫಾಲೋ ಕರ್ನಾ ಚಾಹಿಯೇ ನಾ. ಯಾರು ಸೇವೆಯನ್ನು ಮಾಡುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ, ಅಂದ ಮೇಲೆ ಅವರನ್ನು ಅನುಕರಣೆ ಮಾಡಬೇಕು ತಾನೆ. ಜೈಸೆ ಬಾಪ್ ಅಪಕಾರಿಯೋ ಪರ್ ಬಿ ಉಪಕಾರ ಕರ್ತೆ, ಐಸೆ ತುಂಬ ಫಾಲೋ ಫಾದರ್ ಕರು. ಹೇಗೆ ಪರಮಾತ್ಮ ತಂದೆ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುತ್ತಾರೆ, ಅದೇ ರೀತಿ ನೀವು ಕೂಡ ತಂದೆಯನ್ನು ಅನುಕರಣೆ ಮಾಡಿ. ಇನ್ಕಾ ಬಿ ಅರ್ಥ ಸಮಶ್ನಾ ಹೇ, ಈ ಮಾತಿನ ಅರ್ಥವನ್ನು ನೀವೀಗ ತಿಳಿದುಕೊಳ್ಳಬೇಕು. ಬಾಪ್ ಕಹತ್ತೆ ಹೇ ಮುಜೆ ಯಾದ್ ಕರು, ಅವ್ರ ಕಿಸಿ ಕಾ ಬಿ ನಹಿ ಸುನೋ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಬೇರೆ ಯಾರ ಮಾತನ್ನು ನೀವೀಗ ಕೇಳಬೇಡಿ. ಕೊಯಿ ಕುಚ್ ಬೋಲೆ ಸುನಾ ಅನ್ಸುನಾ ಕರ್ದು, ಯಾರಾದರೂ ಏನಾದರೂ ಮಾತನ್ನಾಡಿದರೆ ಅದನ್ನು ಕೇಳಿದರೂ ಕೇಳದಂತೆ ಇರಬೇಕು. ತುಂಬ ಮುಸ್ಕುರಾತೆ ರಹೋತು ವಾ ಆಪೇ ಹಿ ಟಂಡಾ ಹೋ ಜಾಯಗ, ನೀವು ಮುಗುಳ್ ನಗುತ್ತಾ ಇರಿ, ಆಗ ಅವರು ತಮ್ಮಷ್ಟಕ್ಕೆ ತಾವೇ ತಣ್ಣಗಾಗಿ ಬಿಡುತ್ತಾರೆ. ಬಾಬಾನೇ ಕಹಾತ ಕೊಯಿ ಕ್ರೋಧ ಕರೆತು ತುಮ್ ಉನ್ಪರ್ ಫೂಲ್ ಚಡಾವು. ಪರಮಾತ್ಮ ತಂದೆ ಹೇಳಿದ್ದರು, ಯಾರಾದರೂ ಸಿಟ್ಟನ್ನು ಮಾಡಿದರೆ ನೀವು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸಿ, ಅವರ ಮೇಲೆ ಹೂವನ್ನು ಏರಿಸಿ. ಬೋಲೋ ತುಮ್ ಅಪಕಾರ ಕರ್ತೇ ಹೋ, ಹಮ್ ಉಪಕಾರ ಕರ್ತೆ ಹೇ, ಅವರಿಗೆ ಹೇಳಬೇಕು ನೀವು ನಮಗೆ ಅಪಕಾರ ಮಾಡುತ್ತೀರಾ, ನಾವು ನಿಮಗೆ ಉಪಕಾರ ಮಾಡುತ್ತೇವೆ ಎಂದು. ಬಾಪ್ ಖುದ್ ಕಹತ್ತೆ ಹೇ ಸಾರಿ ದುನಿಯಾಕ್ಕೆ ಮನುಷ್ಯ ಮೇರೆ ಅಪಕಾರಿ ಹೇ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಇಡೀ ಜಗತ್ತಿನ ಮನುಷ್ಯರು ನನಗೆ ಅಪಕಾರವನ್ನು ಮಾಡುತ್ತಾರೆ. ಮುಜೆ ಸರ್ವವ್ಯಾಪಿ ಕಹಕರ್ ಕಿತ್ನಿ ಗಾಲಿ ದೇತೆ ಹೇ, ಮೇ ತೋ ಸಬ್ಕಾ ಉಪಕಾರಿ ಹೂ. ನನಗೆ ಸರ್ವವ್ಯಾಪಿ ಎಂದು ಕರೆದು ಇಡೀ ಜಗತ್ತಿನ ಜನ ಎಷ್ಟೊಂದು ನಿಂದನೆಯನ್ನು ಮಾಡುತ್ತಾರೆ, ನಾನು ಸರ್ವರಿಗೂ ಉಪಕಾರವನ್ನು ಮಾಡುತ್ತೇನೆ. ತುಂಬ ಬಚ್ಚೆ ಬಿ ಸಬ್ಕಾ ಉಪಕಾರ ಕರ್ನೆ ವಾಲೆ ಹು, ಮಕ್ಕಳಾದ ನೀವು ಕೂಡ ಸರ್ವರ ಮೇಲೂ ಉಪಕಾರವನ್ನು ಮಾಡುತ್ತೀರಾ. ತುಮ್ ಕ್ಯಾಲ್ ಕರು ಹಮ್ ಕ್ಯಾತೆ ಅಭಿ ಕ್ಯಾ ಬಂತೆ ಹೇ, ನೀವೀಗ ವಿಚಾರ ಮಾಡಿ, ಮೊದಲು ನಾವು ಏನಾಗಿದ್ದೆವು, ಈಗ ನಾವು ಎಷ್ಟು ಶ್ರೇಷ್ಠರಾಗುತ್ತಿದ್ದೇವೆ. ವಿಶ್ವಕ್ಕೆ ಮಾಲಿಕ್ ಬಂತೆ ಹೇ, ನಾವೀಗ ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಕ್ಯಾಲ್ ಕ್ವಾಬ್ ಮೇ ಬಿ ನಹಿತ, ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ವಿಚಾರ ನಮ್ಮ ಕನಸಿನಲ್ಲೂ ಇರಲಿಲ್ಲ. ನಾನು ವಿಶ್ವಕ್ಕೆ ಮಾಲೀಕ ಆಗಬಹುದು ಎಂದು ನಾವು ವಿಚಾರವನ್ನು ಕೂಡ ಮಾಡಿರಲಿಲ್ಲ. ಬಹುತೋಂಕು ಗರ್ಭೈಟೆ ಸಾಕ್ಷಾತ್ಕಾರ ಹುವಾಹೆ, ಅನೇಕ ಮಕ್ಕಳಿಗೆ ಮನೆಯಲ್ಲಿ ಕುಳಿತಾಗಲೇ ಸಾಕ್ಷಾತ್ಕಾರ ಆಯಿತು, ಪರಂತು ಸಾಕ್ಷಾತ್ಕಾರ ಸೆ ಕುಚ್ ಹೋತಾ ತೋಡೆಯೇ ಹೇ, ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದರಿಂದ ಏನೂ ಲಾಭ ಇಲ್ಲ. ಐಸ್ತೆ ಐಸ್ತೆ ಜಾಡ್ ವೃದ್ಧಿಕೋ ಪಾತಾ ರಹೇಗ, ನಿಧಾನ ನಿಧಾನವಾಗಿ ವೃಕ್ಷ ವೃದ್ಧಿ ಆಗುತ್ತದೆ. ಯಾ ನಯಾ ದೈವಿ ಜಾಡ್ ಸ್ಥಾಪನ್ ಹೋರಹಾ ಹೇನ, ಈಗ ಹೊಸ ದೈವಿ ವೃಕ್ಷ ಸ್ಥಾಪನೆ ಆಗುತ್ತಾ ಇದೆ ತಾನೆ. ಬಚ್ಚೆ ಜಾನ್ತೆ ಹೇ ಹಮಾರಾ ದೈವಿ ಫೂಲೋಂ ಕಾ ಬಗೀಚಾ ಬನ್ ರಹಾ ಹೇ, ಈಗ ಮಕ್ಕಳಿಗೆ ಗೊತ್ತಿದೆ ನಮ್ಮ ಹೊಸ ದೈವಿ ಹೂಗಳ ವೃಕ್ಷ ತಯಾರಾಗುತ್ತಾ ಇದೆ. ಸತ್ಯುಗ್ಮೆ ದೇವತಾಯೇ ಹಿ ರಹತ್ತೆ ಹೇ, ಸೋಫಿರ್ ಆನೆ ಹೇ ಚಕ್ರ ಫಿರ್ತಾ ರಹತ್ತಾ ಹೇ, ಸತ್ಯುಗದಲ್ಲಿ ದೇವತೆಗಳಿರುತ್ತಾರೆ, ಈಗ ಆ ದೇವತೆಗಳ ಜಗತ್ತು ಪುನಃ ಸ್ಥಾಪನೆ ಆಗುತ್ತಾ ಇದೆ, ಚಕ್ರ ತಿರುಗುತ್ತಾ ಇರುತ್ತದೆ. ಚೌರಾಸಿ ಜನಂಬಿ ವಹಿ ಲೇಂಗೆ, 84 ಜನ್ಮವನ್ನು ದೇವತೆಗಳೇ ಪಡೆದುಕೊಳ್ಳುತ್ತಾರೆ. ದೂಸ್ರಿ ಆತ್ಮಾಯ ಫಿರ್ ಕಹಾಸೆ ಆಯೇಗಿ, ಅನ್ಯ ಆತ್ಮರು ಎಲ್ಲಿಂದ ಬರಲು ಸಾಧ್ಯ. ಡ್ರಾಮಾ ಮೇ ಜೋ ಬಿ ಆತ್ಮಾಯೇ ಹೇ ಕೋಯಿ ಬಿ ಪಾರ್ಟ್ಸ್ ಚೂಟ್ ನಹಿ ಸಕ್ತಿ, ನಾಟಕದಲ್ಲಿ ಯಾರೆಲ್ಲಾ ಆತ್ಮರು ಪಾತ್ರವನ್ನು ಮಾಡುತ್ತಿದ್ದಾರೋ ಯಾವ ಆತ್ಮರು ಪಾತ್ರದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಯಾ ಚಕ್ರ ಫಿರ್ತಾ ರಹತ್ತಾ ಹೇ, ಈ ಚಕ್ರ ತಿರುಗುತ್ತಿರುತ್ತದೆ. ಆತ್ಮ ಕಬಿ ಗಡ್ತಿ ನಹಿ ಚೋಟಿ ಬಡಿ ನಹಿ ಹೋತಿ, ಆತ್ಮ ಎಂದೂ ನಾಶ ಆಗುವುದಿಲ್ಲ. ಆತ್ಮ ಸೈಜ್ ನಲ್ಲಿ ದೊಡ್ಡದು ಸಣ್ಣದು ಆಗಲು ಸಾಧ್ಯ ಇಲ್ಲ. ಬಾಪ್ ಪೈಟ್ ಮೀಟೆ ಬಚ್ಚೋಂಕೋ ಸಮಜಾತೆ ಹೇ ಕಹತೆ ಹೇ ಬಚ್ಚೆ ಸುಖದಾಯಿ ಬನು. ಪರಮಾತ್ಮ ತಂದೆ ಕುಳಿತು ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆ ಹೇಳುತ್ತಾರೆ ಮಕ್ಕಳೇ ಸುಖವನ್ನು ನೀಡುವಂತವರಾಗಿ. ಮಾ ಕಹತಿ ಹೇನ ಆಪಸ್ ಮೇ ಲಡೋ ಜಗಡೋ ನಹಿ, ಮನೆಯಲ್ಲಿ ತಾಯಿ ಹೇಳುತ್ತಾರೆ ತಾನೆ ಪರಸ್ಪರ ಜಗಳ ಆಡಬೇಡಿ ಹೊಡೆದಾಡಬೇಡಿ ಎಂದು. ಬೇಹದ್ ಕಾ ಬಾಪಿ ಬಚ್ಚೋಂಕೋ ಕಹತ್ತೆ ಹೇ ಯಾಪ್ಕಿ ಯಾತ್ರಾ ಬಹುತ್ ಸಹಜ ಹೇ, ಬೇಹದ್ದಿನ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ ನೆನಪಿನ ಯಾತ್ರೆ ಬಹಳ ಸಹಜವಾಗಿದೆ. ವಾ ಯಾತ್ರಾ ತು ಜನ್ಮ ಜನ್ಮಾಂತರ್ ಕರ್ತೆ ಆಯೇ ಹೋ, ಫಿರ್ ಬಿ ಸಿಡಿ ನೀಚೆ ಉತ್ತರ್ತೆ ಪಾಪಾತ್ಮ ಬಂತೆ ಜಾತೆ ಹೋ. ಲೌಕಿಕ ಯಾತ್ರೆಯನ್ನು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ, ಆದರೂ ಕೂಡ ಏಣಿಯನ್ನು ಕೆಳಗೆ ಇಳಿಯುತ್ತಾ ಪಾಪಾತ್ಮರಾಗುತ್ತಾ ಬಂದಿದ್ದೀರಾ. ಬಾಪ್ ಕಹತ್ತೆ ಹೇ ಯಾ ಹೇ ರುಹಾನಿ ಯಾತ್ರಾ, ಪರಮಾತ್ಮ ತಂದೆ ತಿಳಿಸುತ್ತಾರೆ ಇದು ಆತ್ಮಿಕ ಯಾತ್ರೆಯಾಗಿದೆ. ಇಸ್ ಯಾತ್ರಾಕ್ಕೆ ಬಾರೇ ಮೇ ತುಮಕೋ ಪತಾ ಹೇ, ಈ ಯಾತ್ರೆಯ ಬಗ್ಗೆ ನಿಮಗೆ ಗೊತ್ತಿದೆ. ತುಮಕೋ ಇಸ್ ಮೃತ್ಯುಲೋಕ ಮೇ ಲೌಟ್ನಾ ನಯಿ ಹೇ, ಈ ಯಾತ್ರೆಯನ್ನು ಮುಗಿಸಿ ನೀವು ಪುನಃ ಈ ಮೃತ್ಯುಲೋಕಕ್ಕೆ ವಾಪಸ್ ಬರುವುದಿಲ್ಲ.
उस यात्रा से तो लौट कर आते हैं, स्थूल ಯಾತ್ರೆಯಿಂದ ವಾಪಸ್ ಬರುತ್ತಾರೆ, ಫಿರ್ ವೈಸೆ ಕೆ ವೈಸೆ ಬನ್ ಜಾತೆ ಹೇ. ಯಾತ್ರೆಯನ್ನು ಮುಗಿಸಿ ಬಂದು ಮೊದಲು ಹೇಗಿದ್ದರೋ ಅದೇ ರೀತಿ ಆಗಿ ಬಿಡುತ್ತಾರೆ. ತುಮ್ ತೋ ಜಾನ್ತೆ ಹೋ ಹಮ್ ಸ್ವರ್ಗ ಮೇ ಜಾತೆ ಹೇ. ಸ್ವರ್ಗ ತಾ ಫಿರ್ ಹೋಗಾ, ನಿಮಗೆ ಗೊತ್ತಿದೆ ನಾವೀಗ ಸ್ವರ್ಗಕ್ಕೆ ಹೋಗುತ್ತೇವೆ. ಮೊದಲು ಸ್ವರ್ಗ ಇತ್ತು, ಪುನಃ ಸ್ವರ್ಗ ಸ್ಥಾಪನೆ ಆಗುತ್ತದೆ. ಯಾ ಚಕ್ರ ಫಿರ್ನಾ ಹೇ, ಈ ಚಕ್ರ ತಿರುಗುತ್ತಿರುತ್ತದೆ. ದುನಿಯಾ ಏಕ ಹೀ ಹೇ, ಬಾಕಿ ಸ್ಟಾರ್ಸ್ ಆದಿ ಮೇ ಕೋಯಿ ದುನಿಯಾ ಹೈ ನಹಿ. ಜಗತ್ತಂತೂ ಒಂದೇ ಇದೆ, ಇನ್ನು ನಕ್ಷತ್ರ ಲೋಕದಲ್ಲಿ ಯಾವ ಜಗತ್ತು ಇಲ್ಲ. ಊಪರ್ ಜಾಕರ್ ದೇಖನೆ ಕೆ ಲಿಯೆ ಕಿತ್ನಾ ಮಾತಾ ಮಾರ್ತೆ ರಹತೆ ಹೇ, ಮೇಲೆ ಹೋಗಿ ನಕ್ಷತ್ರ ಲೋಕವನ್ನು ನೋಡಲು ಜಗತ್ತಿನ ಜನ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಮಾತಾ ಮಾರ್ತೆ ಮಾರ್ತೆ ಮೌತ್ ಸಾಮ್ನೆ ಆ ಜಾಯೇಗಾ, ಯಾ ಸಬ್ ಹೇ ಸೈನ್ಸ್. ತಲೆಯನ್ನು ಚಚ್ಚಿಕೊಳ್ಳುತ್ತಾ ಚಚ್ಚಿಕೊಳ್ಳುತ್ತಾ ಸಾವು ಸಮ್ಮುಖಕ್ಕೆ ಬಂದು ಬಿಡುತ್ತದೆ. ಇದೆಲ್ಲವೂ ವಿಜ್ಞಾನದ ಮಾತಾಗಿದೆ. ಊಪರ್ ಜಾಯೇಂಗೆ ಫಿರ್ ಕ್ಯಾ ಹೋಗಾ, ನೀವು ಮೇಲೆ ಹೋಗುತ್ತೀರಾ, ನಂತರ ಏನಾಗುತ್ತದೆ. ಮೌತ್ ತೋ ಸಾಮ್ನೆ ಕಡಾ ಹೇ, ಸಾವಂತೂ ಸಮ್ಮುಖದಲ್ಲೇ ನಿಂತಿದೆ. ಏಕ್ ತರಫ್ ಊಪರ್ ಜಾಕರ್ ಕೋಚ್ ಕರ್ತೆ ಹೇ, ಒಂದು ಕಡೆ ಮೇಲೆ ಹೋಗಿ ನಕ್ಷತ್ರ ಲೋಕದಲ್ಲಿ ಸಂಶೋಧನೆಯನ್ನು ಮಾಡುತ್ತಾರೆ, ಹುಡುಕಲು ಪ್ರಯತ್ನ ಮಾಡುತ್ತಾರೆ. ಮೇಲೆ ಹೋಗಿ ಆಕಾಶದಲ್ಲಿ ಜಗತ್ತನ್ನು ಹುಡುಕಲು ಪ್ರಯತ್ನ ಪಡುತ್ತಾರೆ. ದೂಸರೆ ತರಫ್ ಮೌತ್ ಕೆ ಲಿಯೆ ಬಾಂಬ್ಸ್ ಬನಾ ರಹೇ ಹೇ, ಇನ್ನೊಂದು ಕಡೆ ಸಾವಿಗೋಸ್ಕರ ಬಾಂಬ್ಸ್ ಅನ್ನು ತಯಾರು ಮಾಡುತ್ತಿದ್ದಾರೆ. ಮನುಷ್ಯೋ ಕಿ ಬುದ್ಧಿ ದೇಖೋ ಕೈಸಿ ಹೇ, ಮನುಷ್ಯರ ಬುದ್ಧಿ ಹೇಗಿದೆ ನೋಡಿ. ಸಮಸ್ತೆ ಭೀ ಹೇ ಕೋಯಿ ಪ್ರೇರಕ್ ಹೇ, ಮನುಷ್ಯರು ಸ್ವಯಂ ತಿಳಿದುಕೊಂಡಿದ್ದಾರೆ ಈ ಬಾಂಬ್ಸ್ ಅನ್ನು ತಯಾರು ಮಾಡಲು ಯಾರೋ ನಮಗೆ ಪ್ರೇರಣೆಯನ್ನು ನೀಡುತ್ತಿದ್ದಾರೆ ಎಂದು. ಖುದ್ ಕಹತೆ ಹೇ ವರ್ಲ್ಡ್ ವಾರ್ ಜರೂರ್ ಹೋನಿ ಹೇ, ಸ್ವಯಂ ಹೇಳುತ್ತಾರೆ ವಿಶ್ವದಲ್ಲಿ ಯುದ್ಧ ಅಂತೂ ಅವಶ್ಯವಾಗಿ ನಡೆಯುತ್ತದೆ. ಯಾ ವಹಿ ಮಹಾಭಾರತ್ ಲಡಾಯಿ ಹೇ, ಇದು ಅದೇ ಮಹಾಭಾರತ ಯುದ್ಧ ಆಗಿದೆ. ಅಬ್ ತುಮ್ ಬಚ್ಚೆ ಭೀ ಜಿತ್ನಾ ಪುರುಷಾರ್ಥ ಕರೆಂಗೆ ಉತ್ನಾ ಹಿ ಕಲ್ಯಾಣ ಕರೆಂಗೆ. ಖುದಾ ಕೆ ಬಚ್ಚೆ ತೋ ಹೋಹಿ, ಈಗ ಮಕ್ಕಳಾದ ನೀವು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆಗಂತೂ ನೀವು ಮಕ್ಕಳಾಗಿದ್ದೀರಾ. ಭಗವಾನ್ ಅಪ್ನಾ ಬಚ್ಚಾ ಬನಾತೆ ಹೇ ತೋ ತುಮ್ ಭಗವಾನ್ ಭಗವತಿ ಬನ್ ಜಾತೆ ಹೋ, ಭಗವಂತ ನಿಮ್ಮನ್ನು ತಮ್ಮ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ನೀವೀಗ ದೇವಿ ದೇವತೆ ಆಗುತ್ತೀರಾ. ಲಕ್ಷ್ಮೀ ನಾರಾಯಣ್ ಗಾಡ್ ಗಾಡೇಶ್ ಕಹತೆ ಹೇನ, ಲಕ್ಷ್ಮೀ ನಾರಾಯಣರಿಗೆ ದೇವಿ ದೇವತೆ ಎಂದು ಕರೆಯುತ್ತಾರೆ ತಾನೆ. ಕೃಷ್ಣಕ್ಕೂ ಗಾಡ್ ಮಾನ್ತೆ ಹೇ, ರಾಧೆಕ್ಕೂ ಇತ್ನಾ ನಹಿ, ಕೃಷ್ಣನಿಗೆ ಪರಮಾತ್ಮ ಎಂದು ಜನ ಹೇಳುತ್ತಾರೆ. ಆದರೆ ರಾಧೆಗೆ ಅಷ್ಟೊಂದು ಮಾನ್ಯತೆಯನ್ನು ನೀಡುವುದಿಲ್ಲ. ಸರಸ್ವತಿ ಕಾ ನಾಮ ಹೇ, ರಾಧಾ ಕಾ ನಾಮ ನಹಿ ಹೇ. ಸರಸ್ವತಿಗೆ ಬಹಳಷ್ಟು ಹೆಸರಿದೆ, ಆದರೆ ರಾಧೆಯ ಹೆಸರು ಅಷ್ಟೊಂದು ಪ್ರಸಿದ್ಧ ಇಲ್ಲ. ಕೃಷ್ಣ ಪರಮಾತ್ಮ ಅಲ್ಲ, ಕೃಷ್ಣ ದೇವತೆ ಆಗಿದ್ದಾರೆ. ಕಲಶ್ ಫಿರ್ ಲಕ್ಷ್ಮೀ ಕೋ ದಿಖಾತೆ ಹೇ, ಕಲಶವನ್ನು ಲಕ್ಷ್ಮಿಯ ಕೈಯಲ್ಲಿ ತೋರಿಸುತ್ತಾರೆ. ಯಾ ಭೀ ಭೂಲ್ ಕರ್ದಿ ಹೇ, ಸರಸ್ವತಿ ಕೆ ಭೀ ಅನೇಕ ನಾಮ ರಖ ದಿಯೇ ಹೇ, ವಾ ತೋ ತುಮ್ಹೀ ಹೋ. ಲಕ್ಷ್ಮಿಯ ಕೈಯಲ್ಲಿ ಕಳಶವನ್ನು ತೋರಿಸಿ ತಪ್ಪನ್ನು ಮಾಡಿದ್ದಾರೆ. ಸರಸ್ವತಿಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ, ನೀವೇ ಸರಸ್ವತಿ ಆಗಿದ್ದೀರಾ. ದೇವಿಯೋ ಕಿ ಪೂಜಾ ಹೋತಿ ಹೇ ತೋ ಆತ್ಮಾವೋ ಕಿ ಪೂಜಾ ಭೀ ಹೋತಿ ಹೇ, ದೇವಿಯರ ಪೂಜೆ ಕೂಡ ನಡೆಯುತ್ತದೆ, ಆತ್ಮರ ಪೂಜೆ ಕೂಡ ನಡೆಯುತ್ತದೆ. ಬಾಪ್ ಬಚ್ಚೋಂಕೋ ಹರ್ ಬಾತ್ ಸಮಜಾತೆ ರಹತೆ ಹೇ, ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಅಚ್ಛಾ ಒಳ್ಳೆಯದು. ಮೀಟೆ ಮೀಟೆ ಸಿಕ್ಕಿಲದೆ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾ ಕಾ ಯಾತ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. ರುಹಾನಿ ಬಾಪ್ ಕಿ ರುಹಾನಿ ಬಚ್ಚೋಂಕೋ ನಮಸ್ತೆ, ಹಮ್ ರುಹಾನಿ ಬಚ್ಚೋಂ ಕಿ ರುಹಾನಿ ಬಾಪ್ ದಾದಾ ಕೋ ಯಾತ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. ನಮಸ್ತೆ ನಮಸ್ತೆ ನಮಸ್ತೆ. ಧಾರಣಾ ಕೆ ಲಿಯೆ ಮುಖ್ಯ ಸಾರ, ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜೈಸೆ ಬಾಪ್ ಅಪಕಾರಿ ಪರ್ ಭೀ ಉಪಕಾರ ಕರ್ತೆ ಹೇ, ಐಸೆ ಫಾಲೋ ಫಾದರ್ ಕರ್ನಾ ಹೇ. ಹೇಗೆ ಪರಮಾತ್ಮ ತಂದೆ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುತ್ತಾರೆ, ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಬೇಕು. ಕೋಯಿ ಕುಚ್ ಬೋಲೆ ತು ಸುನಾ ಅನ್ಸುನಾ ಕರ್ದೇನಾ ಹೇ, ಮುಸ್ಕುರಾತೆ ರಹನಾ ಹೇ. ಯಾರಾದರೂ ಅಲ್ಲಸಲ್ಲದ ಮಾತನ್ನು ಆಡಿದರೂ ಕೂಡ ಕೇಳಿದರೂ ಕೇಳದಂತೆ ಇರಬೇಕು, ಮುಗುಳ್ ನಗುತ್ತಾ ಇರಬೇಕು. ಏಕ್ ಬಾಪ್ ಸೇಹಿ ಸುನ್ನಾ ಹೇ, ಒಬ್ಬ ತಂದೆ ಹೇಳುತ್ತಿರುವ ಮಾತನ್ನೇ ಕೇಳಬೇಕು. ಸೆಕೆಂಡ್ ಪಾಯಿಂಟ್, ಸುಖದಾಯಿ ಬನ್ ಸಬ್ಕೋ ಸುಖ ದೇನಾ ಹೇ, ಆಪಸ್ ಮೇ ಲಡ್ನಾ ಜಗಡ್ನಾ ನಯಿ ಹೇ. ಸುಖವನ್ನು ನೀಡುವಂತವರಾಗಿ ಎಲ್ಲರಿಗೂ ಸುಖವನ್ನೇ ನೀಡಬೇಕು, ಪರಸ್ಪರ ಜಗಳ ಆಡಬಾರದು, ಹೊಡೆದಾಡಬಾರದು. ಸಮಜ್ದಾರ್ ಬನ್ ಅಪ್ನಿ ಜೋಲಿ ಅವಿನಾಶಿ ಜ್ಞಾನ ರತ್ನೋಸೆ ಭರ್ಪೂರ್ ಕರ್ನಿ ಹೇ, ತಿಳುವಳಿಕೆ ಉಳ್ಳವರಾಗಿ ನಿಮ್ಮ ಜೋಳಿಗೆಯನ್ನು ಅವಿನಾಶಿ ಜ್ಞಾನ ರತ್ನದಿಂದ ಭರ್ಪೂರ್ ಮಾಡಿಕೊಳ್ಳಿ. ವರದಾನ್ ಶುದ್ಧ ಸಂಕಲ್ಪೊಂಕೆ ರೊತ್ ದ್ವಾರ ವೃತ್ತಿ ಕಾ ಪರಿವರ್ತನ್ ಕರ್ನೆ ವಾಲೆ ದಿಲ್ ತಕ್ತ ನಶಿನ್ ಭವ. ಇಂದಿನ ವರದಾನ ಆಗಿದೆ, ಶುದ್ಧ ಸಂಕಲ್ಪದ ರೊತದ ಮೂಲಕ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಹೃದಯ ಸಿಂಹಾಸನಕ್ಕೆ ಅಧಿಕಾರಿ ಆಗಿ ಬಾಪ್ ದಾದಾ ಕಾ ದಿಲ್ ತಕ್ ಇತ್ನಾ ಪ್ಯೂರ್ ಹೇ ಜೋ ಇಸ್ ತಕ್ತ ಪರ್ ಸದಾ ಪ್ಯೂರ್ ಆತ್ಮಾ ಹಿ ಬೈಟ್ ಸಕ್ತಿ ಹೇ. ಬಾಪ್ ದಾದರವರ ಹೃದಯ ಸಿಂಹಾಸನ ಎಷ್ಟು ಪವಿತ್ರ ಆಗಿದೆ ಅಂದರೆ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನದಲ್ಲಿ ಪವಿತ್ರ ಆತ್ಮರು ಮಾತ್ರ ಕುಳಿತುಕೊಳ್ಳಲು ಸಾಧ್ಯ. ಜಿನ್ಕೆ ಸಂಕಲ್ಪ ಮೇ ಬಿ ಅಪವಿತ್ರತ ಯಾ ಆ ಮರ್ಯಾದಾ ಆ ಜಾತಿ ಹೇ, ವೇ ತಕ್ತ ನಶಿನ್ ಕೆ ಬಜಾಯ್ ಗಿರ್ತಿ ಕಲಾ ಮೇ ನೀಚೆ ಆ ಜಾತೆ ಹೇ.
ಯಾರ ಸಂಕಲ್ಪದಲ್ಲಿ ಅಪವಿತ್ರತೆ ಇದೆಯೋ ಅಥವಾ ಯಾರಾದರೂ ಸಂಕಲ್ಪದಲ್ಲೂ ಮರ್ಯಾದೆಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡುವಂತಹ ಸಂಕಲ್ಪ ಮಾಡುತ್ತಾರೋ, ಅಪವಿತ್ರ ಸಂಕಲ್ಪ ಮಾಡುತ್ತಾರೋ, ಅವರು ತಂದೆಯ ಹೃದಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಬದಲು ಬೀಳುವ ಕಲೆಯಲ್ಲಿ ಬಂದು ಬಿಡುತ್ತಾರೆ. ಅಂದರೆ ಹೃದಯ ಸಿಂಹಾಸನದಿಂದ ಕೆಳಗಡೆ ಬಂದು ಬಿಡುತ್ತಾರೆ. ಇಸಿಲಿಯೇ ಪಹಲೆ ಶುದ್ಧ ಸಂಕಲ್ಪಕ್ಕೆ ರೊತ್ವಾರ ಅಪ್ನೆ ವೃತ್ತಿ ಕಾ ಪರಿವರ್ತನ್ಕರು. ಆದ್ದರಿಂದ ಮೊದಲು ಶುದ್ಧ ಸಂಕಲ್ಪಗಳ ರೊತದ ಮೂಲಕ ನಿಮ್ಮ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಳ್ಳಿ. ವೃತ್ತಿ ಪರಿವರ್ತನ್ ಸೆ ಭವಿಷ್ಯ ಜೀವನ್ ರೂಪಿ ಸೃಷ್ಟಿ ಬದಲ್ ಜಾಯಿಗೆ. ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಂಡರೆ ಭವಿಷ್ಯದ ಜೀವನ ಅನ್ನುವ ಸೃಷ್ಟಿ ಪರಿವರ್ತನೆ ಆಗುತ್ತದೆ. ಶುದ್ಧ ಸಂಕಲ್ಪ ಆ ದೃಢ ಸಂಕಲ್ಪಕ್ಕೆ ರೊತ್ಕ. ಪ್ರತ್ಯಕ್ಷ ಫಲ ಹೈಹಿ ಸದಾ ಕಾಲ್ಕೆಲಿಯೇ ಬಾಪ್ ತಾದಾಕ ದಿಲ್ ತಕ್ತ್. ಶುದ್ಧ ಸಂಕಲ್ಪ ಅಥವಾ ದೃಢ ಸಂಕಲ್ಪದ ವ್ರತದ ಪ್ರತ್ಯಕ್ಷ ಫಲ ಅಂದರೆ ಬಾಪ್ ತಾದರವರ ಹೃದಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವುದಾಗಿದೆ. ಶ್ಲೋಗನ್ ಜಹ ಸರ್ವಶಕ್ತಿಯ ಸಾಥೆ ವಹ ನಿರ್ವಿಘ್ನ ಸಫಲತಾ ಹೈಹಿ. ಇಂದಿನ ಶ್ಲೋಗನ್ ಆಗಿದೆ. ಎಲ್ಲಿ ಸರ್ವಶಕ್ತಿಗಳು ಜೊತೆಗಿದೆಯೋ ಅಲ್ಲಿ ನಿರ್ವಿಘ್ನ ರೂಪದಲ್ಲಿ ಸಫಲತೆ ಸಿಕ್ಕೇ ಸಿಗುತ್ತದೆ. ಒಳ್ಳೆಯದು. ಓಂ ಶಾಂತಿ.